ಸೊ ಚಳಿಗಾಲ ಅಂತ ಹೇಳಿದ್ರೆ ಒಂದಲ್ಲ ಒಂದು ರೀತಿಯಾದಂಥ ತೊಂದರೆಗಳು ಆಗ್ತಾ ಇರುತ್ತೆ. ಯಾವುದು ಅಂತ ಹೇಳಕ್ ಹೋದ್ರೆ ಉಸಿರಾಟದ ತೊಂದರೆ ಆಗಿರಬಹುದು, ಕೆಮ್ಮಾಗಿರಬಹುದು, ಕಫ, ಜ್ವರ, ಶೀತ ಈ ಥರ ಎಲ್ಲ ಒಂದಲ್ಲ ಒಂದು ರೀತಿಯಾದ ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಚಳಿಗಾಲದಲ್ಲಿ ಯಾವ ಥರ ಆಹಾರಗಳನ್ನು ನಾವು ದಿನವಾಗಿ ಉಪಯೋಗಿಸುವಂಥದ್ದು, ಹಾಗೆಯೇ ಸಹ ಯಾವ ಥರ ಆಹಾರವನ್ನು ಮಿತವಾಗಿ ಉಪಯೋಗಿಸಬೇಕು, ಹೇಗೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಇಂಪ್ರೂವ್ಮೆಂಟ್ ಮಾಡೋದು ಮತ್ತು ಬಾಡಿ ಟೆಂಪರೇಚರನ್ನು ಹೇಗೆ ಇಟ್ಕೊಳ್ಳುವಂಥದ್ದು ಅನ್ನೋದಕ್ಕೆ ಕೆಲವೊಂದು ಆಹಾರಗಳ ಬಗ್ಗೆ, ಪೌಷ್ಟಿಕಾಂಶ ಉಳ್ಳಂಥ ಆಹಾರಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೇನೆ. ಯಾವ ಒಂದು ಆಹಾರಗಳು ತುಂಬಾ ಉಪಯುಕ್ತ ಆಗುತ್ತೆ ಅಂತ ಹೇಳಿದ್ರೆ ಮೂಲ ತರಕಾರಿಗಳು, ಅಂದ್ರೆ ರೂಟ್ಸ್ ಅಂಡ್ ಟ್ಯೂಬರ್ಸ್ ಅಂತ ಹೇಳಿ. ಸೊ ಕ್ಯಾರೆಟ್ ಇರಬಹುದು, ಬೀಟ್ರೋಟು, ಸಿಹಿಗೆಣಸು, ಮೂಲಂಗಿ ಇವೆಲ್ಲ ಸಹ ಹೆಚ್ಚಿನದಾಗಿ ಫೈಬರ್ ಅಂಶ ಮತ್ತೆ ಎನರ್ಜೀಸ್ನ ಹೊಂದಿರೋದ್ರಿಂದ ಸೊ ಆ ಒಂದು ಆಹಾರಗಳನ್ನು ಉಪಯೋಗಿಸ್ಬೋದು. ಅದೇ ರೀತಿಯಾಗಿ ಡಯಾಬಿಟಿಕ್ ಪೇಷಂಟ್ಸ್ ಅಲ್ಲಿ ಸಹ COPD ತೊಂದರೆಗಳಾಗಿರಬಹುದು, ರೆಸ್ಪಿರೇಟರಿ ತೊಂದರೆಗಳಾಗಿರಬಹುದು, ವಯಸ್ಕರಲ್ಲಿ, ಚಿಕ್ಕ ಮಕ್ಕಳಲ್ಲಿ, ಇತ್ತೀಚೆಗೆ ದಿನಗಳಲ್ಲಿ ನಾವು ಟೈಪ್ 1 ಡಯಾಬಿಟಿಕ್ ಮತ್ತೆ ಟೈಪ್ 2 ಡಯಾಬಿಟಿಕ್ಸ್ ಅಂತ ನೋಡ್ತಾ ಇರ್ತೀವಿ. ಟೈಪ್ 1 ಡಯಾಬಿಟಿಕ್ ಗಳ ಬಂದು ಚಿಕ್ಕ ಮಕ್ಕಳಲ್ಲಿ ಕಾಣಿಸಿಕೊಳ್ಳುವಂಥದ್ದು. ಟೈಪ್ 2 ಬಂದು ನಮ್ಮ ಒಂದು ಸ್ಟ್ರೆಸ್ ಇರಬಹುದು, ಆಂಗ್ಸೈಟಿಯಿಂದ ಇರಬಹುದು, ಅಥವಾ ನಮ್ಮ ಪೇರೆಂಟ್ಸ್ಗಳ ಒಂದು ಜೀನ್ಸ್ಗಳಿಂದ ಕೂಡ ಬರುವಂಥ ಚಾನ್ಸಸ್ಗಳು ಇರುತ್ತೆ. ಆ ಥರ ಇದ್ದಾಗ ಕೆಲವೊಂದು ಮೂಲ ತರಕಾರಿಗಳನ್ನು ನಾವು ಅವಾಯ್ಡ್ ಮಾಡೋದಕ್ಕೆ ಹೇಳ್ತೇವೆ. ಯಾವುದು ಅಂತ ಹೇಳಿದ್ರೆ ಆಲೂಗಡ್ಡೆ ಇರಬಹುದು, ಬೀಟ್ರೋಟು ಈ ಥರ ಎಲ್ಲ ಮಿತವಾಗಿ ಉಪಯೋಗಿಸೋದಕ್ಕೆ ಹೇಳ್ತೇವೆ. ಬಟ್ ಆದರೂ ಉಪಯೋಗಿಸಿದ್ರು ಸಹ ವಾರದಲ್ಲಿ ಒಂದು ಸರಿ 1 ಬೌಲ್ ಅಷ್ಟು ಇರಬಹುದು, ಇಲ್ಲ ಇದರ 50 to 100 ಗ್ರಾಮ್ಸ್ ಅಂತ ಹೇಳಿ ಅವರ ಒಂದು ಶುಗರ್ ಲೆವೆಲ್ಸ್ನ ನೋಡಿಬಿಟ್ಟು ಅದ್ರ ಪ್ರಕಾರ ನಾವು ಅವರಿಗೆ ತಿಳಿಸ್ಕೊಡೋ ಅಂಥದ್ದು. ಸೊ ಎರಡನೆಯದಾಗಿ ಸಿಟ್ರಸ್ ಹಣ್ಣುಗಳು ಅಂತ ಹೇಳಿದ್ರೆ ವಿಟಮಿನ್ ಸಿ ಅಂಶವುಳ್ಳ ಅಂತ ಹಣ್ಣುಗಳು, ಅಂದರೆ ಕಿತ್ಲೆ ಹಣ್ಣಾಗಿರ್ಬಹುದು, ಮೋಸಂಬಿ, ದ್ರಾಕ್ಷಿ, ಪೈನಾಪಲ್, ನಿಂಬೆ ಹಣ್ಣುಗಳೆಲ್ಲ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಾಗಿ ಉಂಟು ಮಾಡುತ್ತದೆ. ಅದೇ ಥರ ನಾವು ಡ್ಯೂರಿಂಗ್ ಕೋವಿಡ್ ಟೈಮಲ್ಲಿ ವಿಟಮಿನ್ ಸಿ ಅಂಶ ಇರುವಂಥ ಆಹಾರಗಳನ್ನ ಜಾಸ್ತಿ ತಗೊಳ್ಳಿ ಅಂತ ಹೇಳಿರ್ತೇವೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ರೋಗ ನಿರೋಧಕ ಶಕ್ತಿಗಳನ್ನು ವೃದ್ಧಿ ಮಾಡೋದಕ್ಕೆ ಸಲುವಾಗಿ. ಸೊ ಮೂರನೇದಾಗಿ ಅಂತ ಹೇಳಿದ್ರೆ ಬೆಚ್ಚಗಿನ ಮತ್ತು ಪ್ರೋಟೀನ್ ಅಂಶವುಳ್ಳಂಥ ಆಹಾರಗಳು, ಅಂದರೆ ತರಕಾರಿಗಳಾಗಿರಬಹುದು, ಧಾನ್ಯಗಳಾಗಿರಬಹುದು. ಸೊ ಅದನ್ನು ನಾವು ಆದಷ್ಟು ಬೇಯಿಸಿದ ರೂಪದಲ್ಲಿ ತಗೊಳ್ಳುವಂಥದ್ದು ಒಳ್ಳೆಯದಾಗಿರುತ್ತದೆ. ಹಾಗೆಯೇ ಸಹ ಸೂಪ್ ಮತ್ತು ಸ್ಟ್ಯೂ ಫಾರ್ಮ್ಸ್ ನಾವು ತಗೊಳ್ಳೋದ್ರಿಂದ, ಉಗುರು ಬೆಚ್ಚಿನ ರೂಪದಲ್ಲಿ ಮತ್ತು ಬಿಸಿಯಾಗಿ ತಗೊಳ್ಳೋದ್ರಿಂದ ನಮ್ಮ ಒಂದು ಗಂಟಲಿನ ಕಿರಿಕಿರಿಗಳಿಗೆ, ತೊಂದರೆಗಳಿಗೆ ಅದರಿಂದ ನಾವು ಶಮನವನ್ನು ತಗೊಳ್ಬಹುದು. ಅಂದರೆ ಅದನ್ನು ಪ್ರಿವೆನ್ಷನ್ ಮಾಡಬಹುದು ಗಂಟಲಿನ ಕಿರಿಕಿರಿ ಅಂತ ಹೇಳಿ. ಸೊ ನಾಲ್ಕನೆಯದಾಗಿ ನಟ್ಸ್ ಅಂಡ್ ಸೀಡ್ಸ್ ಅಂತ ಹೇಳಿ, ಅಂದರೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಾದಾಮಿ, ವಾಲ್ನಟ್ಸ್, ಚಿಯಾ ಸೀಡ್ಸ್, ಅಗಸೆ ಬೀಜಗಳು ಇವೆಲ್ಲ ಕೂಡ ಒಳ್ಳೆಯ ಆಹಾರ ಕೊಬ್ಬಿನ ಅಂಶಗಳು, ಅಂದರೆ ಆರೋಗ್ಯಕರ ಕೊಬ್ಬಿನ ಅಂಶ ಮತ್ತು ಪ್ರೋಟೀನ್ ಮತ್ತು ಫೈಬರ್ಗಳನ್ನು ಹೊಂದಿರುವಂಥದ್ದು. ಸೊ ಐದನೇದಾಗಿ ಅಂತ ಹೇಳಿದರೆ ಫ್ಯಾಟಿ ಫಿಶ್ ಅಂತ ಹೇಳಿದರೆ ಕೊಬ್ಬಿನ ಅಂಶವುಳ್ಳ ಅಂತ ಮೀನು. ಯಾವ ಥರ ಕೊಬ್ಬಿನ ಅಂಶ? ಆರೋಗ್ಯಕರವಾದಂಥ ಕೊಬ್ಬಿನ ಅಂಶ, ಅಂದರೆ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಕಂಟೆಂಟ್ ಇರೋವಂಥದ್ದು. ಯಾವ್ದ್ಯಾವುದು ಅಂತ ಹೇಳಕ್ಕೆ ಹೋದರೆ ಸಾಲ್ಮನ್, ಟ್ಯೂನಾ, ಮ್ಯಾಕ್ರಲ್ಸ್ ಇವೆಲ್ಲ ಕೂಡ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಕಂಟೆಂಟು ಹೆಚ್ಚಾಗಿರುತ್ತೆ. ಹಾಗೆಯೇ ಕೂಡ ನಮ್ಮ ಇನ್ಫ್ಲಮೇಷನನ್ನು ಕಡಿಮೆ ಮಾಡುತ್ತದೆ. ಇನ್ಫ್ಲಮೇಷನ್ ಅಂತ ಏನಪ್ಪ ಹೇಳಿದರೆ ಅಂತ ಹೇಳಿದರೆ ಉರಿಯೂತ, ನಮ್ಮ ಒಂದು ರೋಗ ನಿರೋಧಕ ಶಕ್ತಿಗೆ ಅದು ಕೂಡ ಒಂದು ಕಾರಣ ಆಗುತ್ತೆ. ಸೊ ಅದರ ಸಲುವಾಗಿ ರೋಗ ನಿರೋಧಕ ಶಕ್ತಿಯನ್ನು ಸಹ ಅದು ಇಂಪ್ರೂವ್ಮೆಂಟ್ ಮಾಡುತ್ತದೆ. ಸೊ ಆರನೆಯದಾಗಿ ನಾರಿನಾಂಶ ಅಧಿಕವುಳ್ಳಂಥ ಆಹಾರಗಳು ಅಂತ ಹೇಳಿದರೆ ಬ್ರೌನ್ ರೈಸ್ ಆಗಿರಬಹುದು, ಕ್ವಿನೋವಾ ಮತ್ತು ಹೋಲ್ ವೀಟ್ ಮತ್ತು ವೀಟ್ ಪ್ರಾಡಕ್ಟ್ಸ್, ಅದು ಸಹ ಅಧಿಕವಾಗಿ ನಮಗೆ ದೈನಂದಿನ ಚಟುವಟಿಕೆಗಳಿಗೆ ಬೇಕಾಗಿರುವಂತಹ ಶಕ್ತಿ ಮತ್ತು ಫೈಬರನ್ನು ನೀಡುತ್ತದೆ. ಸೊ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚಳಿಗಾಲದಲ್ಲಿ ನಮ್ಮ ಗಂಟಲಿನ ಕಿರಿಕಿರಿ ಆಗ್ತಾ ಇರುತ್ತೆ. ಹೇಗಪ್ಪ ಅಂತ ಹೇಳಿದರೆ ನಮಗೆ ಶೀತ ಆಗಿರಬಹುದು, ಕೆಮ್ಮಾಗಿರಬಹುದು, ನೆಗಡಿಯಿಂದ. ಸೊ ಅದನ್ನು ಹೇಗೆ ನಾವು ಸರಿಪಡಿಸ್ಕೊಳ್ಬೇಕು ಅಂತ ಹೇಳಿದರೆ ಹರ್ಬಲ್ ಟೀ ಅಂತ ಹೇಳಿದರೆ ಶುಂಠಿ ಆಗಿರಬಹುದು, ದಾಲ್ಚಿನ್ನಿ ಕಷಾಯ ರೂಪದಲ್ಲಿ ತಗೊಳ್ಳುವಂಥದ್ದು, ಮತ್ತು ಕ್ಯಾಮೊಮಿಲ್ ಟೀ. ಇತ್ತೀಚಿನ ದಿನಗಳಲ್ಲಿ ಕ್ಯಾಮೊಮಿಲ್ ಅನ್ನೋದನ್ನು ತುಂಬ ಜನಗಳು ಉಪಯೋಗಿಸ್ತಾ ಇದ್ದಾರೆ. ಸೊ ಕ್ಯಾಮೊಮಿಲ್ ಯುಕ್ತ ಇರುವಂತಹ ಟೀಗಳನ್ನು ತಗೊಳ್ಳೋದ್ರಿಂದ ನಮ್ಮ ಗಂಟಲಿನ ಕಿರಿಕಿರಿಯನ್ನು ಶಮನಗೊಳಿಸುತ್ತದೆ. ಸೊ ಇದ್ರ ಜೊತೆಗೆ ಚಳಿಗಾಲದಲ್ಲಿ ಮಿತವಾಗಿ ಉಪಯೋಗಿಸುವಂಥ ಆಹಾರಗಳು ಯಾವ್ದ್ಯಾವುದು ಅಂತ ಹೇಳಿದರೆ ಕೆಫೈನ್ ಮತ್ತು ಆಲ್ಕೋಹಾಲ್ ಅಂಶಗಳು, ಪ್ಯಾಕೇಜ್ ಮತ್ತು ಪ್ರೊಸೆಸ್ ಫುಡ್ಸ್ ಅಂತ ಹೇಳುವಂಥದ್ದು. ದೆನ್ ಕೊನೆಯದಾಗಿ ಶೀತ ಮತ್ತು ಹಸಿ ತರಕಾರಿಗಳು ಅಥವಾ ಹಸಿ ಆಹಾರಗಳನ್ನ
ನಾವು ಮಿತವಾಗಿ ಉಪಯೋಗಿಸ್ಬೇಕಾಗತ್ತೆ. ಸೊ ಮೊದಲನೇದಾಗಿ ಅಂತ ಹೇಳಿದ್ರೆ ಪ್ಯಾಕೇಜ್ ಮತ್ತು ಪ್ರೊಸೆಸ್ಡ್ ಫುಡ್ಸ್. ಅದರಲ್ಲಿ ಸಕ್ಕರೆ ಅಂಶ ಇರುವಂತಹ, ಅಂದರೆ ಅಧಿಕವಾಗಿ ಸಕ್ಕರೆ ಅಂಶ ಇರುವಂತಹ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಆ್ಯಂಡ್ ಏರಿಯೇಟೆಡ್ ಡ್ರಿಂಕ್ಸ್, ಎಕ್ಸಾಂಪಲ್ 7up ಆಗಿರಬಹುದು, ಸ್ಪ್ರೈಟ್ ಆಗಿರಬಹುದು, ಥಮ್ಸ್ ಅಪ್, ಬಿಂದು ಜೀರಾ. ಸೊ ಇದೆಲ್ಲ ಜೀರ್ಣ ಆಗ್ತಾ ಇಲ್ಲ, ನಾನು ಕುಡಿತೀನಿ ಅಂತ ಹೇಳ್ಬಿಟ್ಟು ತಗೊಳ್ತಾ ಇದ್ರೆ ಅದು ಸಹ ನಮ್ಮ ಆರೋಗ್ಯಕ್ಕೆ ಅನಾರೋಗ್ಯವನ್ನು ಉಂಟು ಮಾಡುತ್ತದೆ. ಹಾಗೆ ಉಪ್ಪಿನಾಂಶ ಮತ್ತು ಅನಾರೋಗ್ಯಕರ ಕೊಬ್ಬಿನಾಂಶ ಅಂತ ಹೇಳಿದ್ರೆ ಜಂಕ್ ಫುಡ್ಸ್ ಮತ್ತು ಅಥವಾ ಎಣ್ಣೆಯಲ್ಲಿ ಕರೆದಿರೋ ಪದಾರ್ಥಗಳನ್ನೆಲ್ಲ ಸಹ ಮಿತವಾಗಿ ಉಪಯೋಗಿಸ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಚಳಿಗಾಲದಲ್ಲಿ ಜೀರ್ಣಕ್ರಿಯೆ ಕಡಿಮೆಯಾಗಿ ಇರುತ್ತದೆ. ಎರಡನೇದಾಗಿ ಕೆಫೆನ್ ಮತ್ತು ಆಲ್ಕೋಹಾಲ್, ಅದನ್ನು ನಾವು ಮಿತವಾಗಿ ಉಪಯೋಗಿಸ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದರೆ ನಮ್ಮ ದೇಹದಲ್ಲಿ ಡಿಹೈಡ್ರೇಷನ್ಸ್ ಆಗ್ತಾ ಇರಬಹುದು ಅಥವಾ ರೋಗ ನಿರೋಧಕ ಶಕ್ತಿಯನ್ನು ಕುಗ್ಗಿಸ್ತಾ ಹೋಗ್ತಾ ಇರುತ್ತೆ. ಅದ್ರ ಸಲುವಾಗಿ ಆದಷ್ಟು ನಾವು ಒಳ್ಳೆಯಂಥ ಆಹಾರ ಪದಾರ್ಥಗಳ ಅಥವಾ ದ್ರವ ರೂಪದಲ್ಲಿ ತಗೊಳ್ಬೇಕಾಗ್ತಾ ಇರುತ್ತೆ. ಹಾಗೆಯೇ ನಾವು ಕೆಫೆನ್ ಮತ್ತು ಆಲ್ಕೋಹಾಲ್ ಕಂಟೆಂಟ್ನ ಜಾಸ್ತಿ ತಗೊಂಡಾಗ ಡಿಹೈಡ್ರೇಷನ್ ಆಗುತ್ತೆ ಅಂತ ಹೇಳಿದ್ನಲ್ಲ, ಆ ಥರ ಆದಾಗ ಕಾನ್ಸ್ಟಿಪೇಷನ್ಸ್ ಅಂದರೆ ಮಲಬದ್ಧತೆ ಉಂಟಾಗೋದು. ಅದ್ರ ಸಲುವಾಗಿ ನಾವು ಆದಷ್ಟು ಅದನ್ನು ಮಿತವಾಗಿ ಉಪಯೋಗಿಸ್ಬೇಕಾಗುತ್ತೆ. ಸೊ ಮೂರನೇದಾಗಿ ಶೀತ ಮತ್ತು ಹಸಿ ಆಹಾರಗಳು, ಅಂದರೆ ನಮ್ಮ ಒಂದು ದೈನಂದಿನದಲ್ಲಿ ಉಪಯೋಗಿಸುವಂತಹ ಸೌತೆಕಾಯಿ ಆಗಿರ್ಬೋದು, ಹಾಲು, ಮೊಸರು, ಮಜ್ಜಿಗೆ ಇವೆಲ್ಲ ಕೂಡ ಶೀತವನ್ನು ಉಂಟು ಮಾಡುತ್ತದೆ. ಹೇಗೆ ಅಂತ ಹೇಳಿದರೆ ಉಸಿರಾಟದ ತೊಂದರೆಗಳು ಇರುವಂತಹ ಯಾವುದೇ ಒಂದು ವ್ಯಕ್ತಿ ಆಗಿರಬಹುದು ಅದನ್ನು ಸ್ವಲ್ಪ ಮಿತವಾಗಿ ಉಪಯೋಗಿಸುವಂಥದ್ದು ಒಳ್ಳೆಯದಾಗಿರುತ್ತದೆ. ಹಾಗೆಯೇ ಈ ಸಲಾಡ್ಸ್ ಆಗಿರ್ಬೋದು ಮತ್ತು ಸ್ಮೂದಿಗಳನ್ನು ಮಿತವಾಗಿ ಉಪಯೋಗಿಸ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದರೆ ನಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಾ ಇರುತ್ತೆ. ಚಳಿಗಾಲದಲ್ಲಿ ಜೀರ್ಣಕ್ರಿಯೆ ಕೂಡ ಕಡಿಮೆ ಆಗಿರುತ್ತದೆ. ರೆಸ್ಪಿರೇಟರಿ ತೊಂದರೆ ಅಂದರೆ ಉಸಿರಾಟದ ತೊಂದರೆ ಇರೋರು ಹಾಲು, ಮೊಸರು, ಮಜ್ಜಿಗೆನ ಮಿತವಾಗಿ ಉಪಯೋಗಿಸ್ಬೇಕಾಗತ್ತೆ. ಹಾಗೆ ನೀವು ತಗೊಳ್ಳೇಬೇಕು ಅಂತ ಏನಾದರೂ ಇತ್ತು ಅಂತ ಹೇಳಿದ್ರೆ ನಿಮ್ಮ ಡಾಕ್ಟರ್ಗೆ ಒಂದ್ಸರಿ ಭೇಟಿ ಮಾಡಿಬಿಟ್ಟು ಅದ್ರ ಬಗ್ಗೆ ತಿಳ್ಕೊಳ್ಳಿ. ಇನ್ನು ಚಳಿಗಾಲದಲ್ಲಿ ನಮ್ಮ ಆರೋಗ್ಯವನ್ನು ಹೇಗೆ ನೋಡ್ಕೊಳ್ಬೇಕು ಮತ್ತು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೇಗೆ ಹೆಚ್ಚಿಸಬೇಕು ಅನ್ನೋದಕ್ಕೆ ಸಲುವಾಗಿ ಆದಷ್ಟು ಇಲ್ಲಿ ನನ್ನ ಕಡೆಯಿಂದ ಹೆಲ್ದಿ ಬ್ಯಾಲೆನ್ಸ್ಡ್ ಆಹಾರದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇದ್ದೇನೆ. ಮೊದಲನೇದಾಗಿ ಸ್ಟೇ ಹೈಡ್ರೇಟ್. ಸಾಕಷ್ಟು ಉಗುರು ಬೆಚ್ಚಗಿನ ನೀರು, ಗಿಡಮೂಲಿಕೆ ಚಹಾಗಳು ಮತ್ತು ತರಕಾರಿಯಲ್ಲಿ ಮಾಡಿರುವಂತಹ ಕ್ಲಿಯರ್ ಸೂಪನ್ನು ಆದಷ್ಟು ಉಪಯೋಗಿಸಬೇಕಾಗುತ್ತದೆ. ಎರಡನೇದಾಗಿ ನಮ್ಮ ಒಂದು ಇಮ್ಯುನಿಟಿ ಪವರ್ನ ಹೆಚ್ಚಿಸುವಂತಹ ಮಸಾಲೆ ಪದಾರ್ಥಗಳು ಯಾವ್ಯಾವ ಅಂತ ಹೇಳಕ್ಕೆ ಹೋದರೆ ಶುಂಠಿ ಆಗಿರಬಹುದು, ಅರಿಶಿಣ ಆಗಿರಬಹುದು, ದಾಲ್ಚಿನ್ನಿ ಈ ಥರ ಮಸಾಲೆ ಪದಾರ್ಥಗಳನ್ನು ಉಪಯೋಗಿಸೋದ್ರಿಂದ ಉರಿಯೂತದ ಗುಣಲಕ್ಷಣಗಳನ್ನು ಕಡಿಮೆ ಮಾಡುತ್ತದೆ. ಮೂರನೇದಾಗಿ ಸಾಕಷ್ಟು ವಿಟಮಿನ್ ಡಿ ಅಂಶವುಳ್ಳ ಆಹಾರಗಳನ್ನ ಉಪಯೋಗಿಸ್ಬೇಕಾಗತ್ತೆ. ಯಾವ್ಯಾವ ಅಂತ ಹೇಳಿದರೆ ಫ್ಯಾಟಿ ಫಿಶ್ ಆಗಿರ್ಬೋದು, ಮೊಟ್ಟೆ ಹಳದಿ ಭಾಗ ಆಗಿರ್ಬೋದು ಹಾಗೂ ಫಾರ್ಟಿಫೈಡ್ ವಿಟಮಿನ್ ಡಿ ಡೈರಿ ಪ್ರಾಡಕ್ಟ್ಸ್ಗಳನ್ನು ಹೆಚ್ಚಾಗಿ ಉಪಯೋಗಿಸೋದ್ರಿಂದ ನಮ್ಮ ಒಂದು ಇಮ್ಯುನಿಟಿ ಪವರ್ನ ಇಂಪ್ರೂವ್ ಮಾಡುತ್ತದೆ. ಸೊ ನಾಲ್ಕನೇದಾಗಿ ಉತ್ತಮ ಜೀರ್ಣಕ್ರಿಯೆಯನ್ನು ಅಭ್ಯಾಸ ಮಾಡೋದು. ಯಾವ ರೀತಿ ಅಂತ ಹೇಳಿದರೆ ಆಹಾರ, ಯಾವುದೇ ಒಂದು ಆಹಾರ ಆಗಿರಬಹುದು ಅದನ್ನು ನಿಧಾನವಾಗಿ ತಗೊಳ್ಬೇಕಾಗತ್ತೆ. ಹಾಗೆ ಚೆನ್ನಾಗಿ ಅಗೆದು ತಗೊಳ್ಬೇಕಾಗುತ್ತೆ. ಮತ್ತು ತಡರಾತ್ರಿ ಅಂದರೆ ಲೇಟ್ ನೈಟ್ ಆಹಾರವನ್ನು ಸೇವಿಸೋ ಪದ್ಧತಿಯನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಹೇಗೆ ನಾವು ಆಹಾರನ ಅಗೆದು ತಗೊಳ್ಬೇಕು ಅಂದರೆ ಒಂದು ತುತ್ತಿಗೆ ಕಡಿಮೆ ಅಂತ ಹೇಳಿದ್ರು 10ರಿಂದ 15 ಬಾರಿ ಚೆನ್ನಾಗಿ ಅಗೆದು ತಗೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಪೌಷ್ಟಿಕಾಂಶಗಳು ದೊರಕುತ್ತದೆ. ಸೊ ಇವಿಷ್ಟು ನಿಮ್ಮ ಡಯಟ್ ಬಗ್ಗೆ. ಆದರೆ ಹಾಗೆಯೇ ನಮ್ಮ ಒಂದು ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಫಿಸಿಕಲ್ ಆ್ಯಕ್ಟಿವಿಟಿ ಕೂಡ ಇಂಪಾರ್ಟೆಂಟ್. ಯಾವ ಥರ ಫಿಸಿಕಲ್ ಆ್ಯಕ್ಟಿವಿಟಿ ಅಂತ ಹೇಳಕ್ಕೆ ಹೋದರೆ ಯೋಗ ಆಗಿರಬಹುದು, ವಾಕಿಂಗ್ ಆಗಿರಬಹುದು, ಇಂಡೋರ್ ಗೇಮ್ಸ್ ಅಂತ ಹೇಳಿದರೆ ಶಟಲ್, ಬ್ಯಾಡ್ಮಿಂಟನ್, ಟೆನ್ನಿಸ್ ಇವೆಲ್ಲ ಸಹ ಆಡೋದ್ರಿಂದ ನಮ್ಮ ಒಂದು ಆರೋಗ್ಯವನ್ನು ಸಮತೋಲಿತವಾಗಿ ಕಾಪಾಡ್ಕೊಳ್ಬಹುದು. ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.